ಮಾತನಾಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಶ್ರುತಿ. ನಮಸ್ತೆ ಮ್ಯಾಮ್. ಶ್ರುತಿ ಅವರೇ ನಮಸ್ತೆ. ನಮಸ್ಕಾರ. ನಮಸ್ಕಾರ, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ. ಅದೇ ಮಾತನಾಡ್ತಾ ಇದ್ವಿ, ಬಾಲಸುಬ್ರಹ್ಮಣ್ಯಂ ಅವರ ಆರೋಗ್ಯ ಸ್ಥಿತಿ ಗಂಭೀರ ಆಗಿದೆ ಅಂತ. ಈ ಸಂದರ್ಭದಲ್ಲಿ ನೀವೇನು ಹೇಳ್ತೀರಾ? ಬಹಳನೇ ಬೇಜಾರಾಯ್ತು. ಈ ಮಧ್ಯದಲ್ಲಿ ಅವರು ಸುಮಾರು ಇವತ್ತಿಗೆ ಹಾಸ್ಪಿಟ್ಲಿಗೆ ಸೇರಿ ಒಂದು ತಿಂಗಳು ಮೇಲಾಗಿರ್ಬೇಕು. ಹೋದಾಗ್ಲಿಂದನೂ ವೆಂಟಿಲೇಟರ್ ಇದ್ರು, ಈ ಮಧ್ಯದಲ್ಲಿ ಆರೋಗ್ಯ ಚೇತರಿಸ್ಕೊಂಡಿದ್ದಾರೆ. ಒಂದಿಷ್ಟು ವ್ಯಾಯಾಮ ಮಾಡ್ತಾ ಇದ್ದಾರೆ, ಹಾಡುಗಳನ್ನ ಕೂಡ ಕೇಳ್ತಾ ಇದ್ದಾರೆ, ಊಟ ಮಾಡ್ತಿದ್ದಾರೆ. ಇದೆಲ್ಲ ಕೇಳಿದಾಗ ಬಹಳನೇ ಖುಷಿ ಆಯ್ತು. ಕೋಟ್ಯಾಂತರ ಜನ ಅಭಿಮಾನಿಗಳ ಪ್ರಾರ್ಥನೆ ಆ ದೇವ್ರಿಗೆ ಮುಟ್ಟಿದೆ, ಅವರ ಆರೋಗ್ಯ ಸರಿ ಹೋಯ್ತು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿದ್ವಿ. ಮತ್ತಷ್ಟು ಅವರ ಆರೋಗ್ಯ ಇವಾಗ ಹದಗೆಟ್ಟಿದೆ ಅಂತ ಕೇಳಿ ನಿಜಕ್ಕೂ ನೋವಾಯ್ತು. ತುಂಬಾನೇ ಬೇಸರ ಆಗ್ತಿದೆ. ಚಿತ್ರರಂಗದ ಒಬ್ಬ ಕಲಾವಿದೆಯಾಗಿ ಮಾತ್ರವಲ್ಲ, ಅವರ ಅಭಿಮಾನಿಯಾಗಿ ಪ್ರತಿಯೊಬ್ಬರಿಗೂ ಇದು ಒಳ್ಳೆ ಸುದ್ದಿ ಅಲ್ಲ. ಶ್ರುತಿ ಅವರೇ, ನೀವೊಂದು ಇನ್ಸ್ಟಾಗ್ರಾಮ್ ನಲ್ಲಿ ವಿಡಿಯೋವನ್ನ ಸಹ ಹಾಕಿರ್ತೀರಾ, ಪ್ರಾರ್ಥನೆಯನ್ನ ಮಾಡಿರ್ತೀರಾ, ಇಡೀ ಕುಟುಂಬ ಸೇರಿ ಹೇಗಾದ್ರೂ ನೀವು ಗುಣಮುಖರಾಗಿ ಬನ್ನಿ ಅನ್ನುವಂತಹ ಪ್ರಾರ್ಥನೆಯನ್ನ ನಾವು ಸಹ ಗಮನಿಸಿದ್ವಿ ಅದನ್ನ. ಹೌದಮ್ಮ, ಯಾಕೆಂದ್ರೆ ನಾವು ಚಿತ್ರರಂಗಕ್ಕೆ ಬರೋದಕ್ಕಿಂತ ಮುಂಚೆನೂ ಕೂಡ ಅವರು ದೊಡ್ಡ ಗಾಯಕರಾಗಿ ಮೆರೆದವರು. ನಮ್ಮ ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ಭಾರತ ಅಲ್ಲ, ಇಡೀ ವಿಶ್ವವೇ ಹೆಚ್ಚು ಕಡಿಮೆ ಅವ್ರ ಹಾಡುಗಳನ್ನ ಕೇಳಿದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಾರದು. ಖಂಡಿತ. ನಮ್ಮ ಭಾರತದ ಪ್ರತಿನಿಧಿಯಾಗಿ ಹಲವಾರು ಕಡೆ ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಅಂತ ಒಬ್ಬ ಗಾಯಕ ಭಾರತದಲ್ಲಿ ಇರೋದು ನಿಜಕ್ಕೂ ನಮ್ಗೆ ಹೆಮ್ಮೆ ಆಗ್ತಿತ್ತು. ನಮ್ಮ ಇಂಡಸ್ಟ್ರಿಯಲ್ಲಿ ಇರುವಂತ ಹಲವಾರು ನಟರಿಗೆ ಒಂಥರ ವರದಾನ ಅಂತ ಕೂಡ ಹೇಳ್ಬೋದು. ಅವ್ರದ್ದು ಅವರ ವಾಯ್ಸ್ ಸಾಕಷ್ಟು ಸಲ ವಿಷ್ಣುವರ್ಧನ್ ಸರ್ ಕೂಡ ಮಾತಾಡೋದನ್ನ ನಾನು ಕೇಳ್ಬಿಟ್ಟಿದ್ದೀನಿ ಶೂಟಿಂಗ್ ಗಳಲ್ಲಿ. ನಾವು ಶೂಟಿಂಗ್ ಹೋಗುವಾಗ ಫಸ್ಟ್ ಟೈಮ್ ನಮ್ಗೆಲ್ಲರಿಗೂ ಹಾಡು ಹಾಕಿ ಕೇಳಿಸೋರು. ನಾವು ಶೂಟಿಂಗ್ ಪರ್ಫಾರ್ಮ್ ಮಾಡೋಕ್ ಮುಂಚೆ ಸಾಂಗ್ಗಳಿಗೆ ನಾವೆಲ್ಲ ಕಲಾವಿದರಿಗೂ ಕೂತು ಒಂದ್ಸರಿ ಹಾಡನ್ನ ಕೇಳಿಸ್ಕೊಳ್ಳೋದು ಅಥವಾ ಕೇಳಿಸೋದು ವಾಡಿಕೆ ಆಗಿತ್ತು. ಎಸ್ ಪಿ ಬಿ ಅವರ ಧ್ವನಿ ಕೇಳ್ತಿದ್ದಂಗೆ ವಿಷ್ಣುವರ್ಧನ್ ಅವ್ರಿಗೆ ರೋಮಾಂಚನ ಆಗೋದು. ಅವ್ರು ಒಂದೇ ಮಾತು ಹೇಳೋರು, ನನಗೆ ಇದಕ್ಕೆ ಆಕ್ಟಿಂಗೇ ಮಾಡೋದು ಬೇಡಪ್ಪ, ನಾ ಬರೀ ಲಿಪ್ ಸಿಂಕ್ ಮಾಡಿದ್ರೆ ಸಾಕು, ನಾನೊಬ್ಬ ದೊಡ್ಡ ಕಲಾವಿದ ಅಂತ ಅನ್ಸ್ಕೊಳ್ತೀನಿ ಅನ್ನುವಂಥ ದೊಡ್ಡ ದೊಡ್ಡ ಮಾತನ್ನ ವಿಷ್ಣು ಸರ್ ಮಾತಾಡೋರು. ಅಂತ ಹಲವಾರು ಕಲಾವಿದರಿಗೆ ಜೀವ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ರ ಮೇಲೆ ಸಾಕಷ್ಟು ಅಭಿಮಾನ ಇದೆ. ನಮ್ಮ ಕುಟುಂಬದವರೆಲ್ಲರೂ ಗಾಯಕರೇ. ನನ್ನ ತಂದೆ ಚೆನ್ನಾಗಿ ಹಾಡ್ತಿದ್ರು, ನಮ್ಮ ಅಣ್ಣ ಚೆನ್ನಾಗಿ ಹಾಡ್ತಾನೆ. ಸೊ ಹಾಗಾಗಿ ಕೇವಲ ಕಲಾವಿದರ ಕುಟುಂಬ ಮಾತ್ರವಲ್ಲ, ನಂದು ಗಾಯಕಿ ಹಿನ್ನೆಲೆ ಇರುವಂತಹ ಗಾಯಕರ ಹಿನ್ನೆಲೆ ಇರುವಂತಹ ಕುಟುಂಬ ಕೂಡ ಹೌದು ನಂದು. ಹಾಗಾಗಿ ಅವ್ರ ಮೇಲೆ ವಿಶೇಷವಾದಂತಹ ಅಭಿಮಾನ ಗೌರವ ನಮ್ಮ ಕುಟುಂಬಕ್ಕೆ. ಇನ್ನು ಕೊರೋನಾದಿಂದಾಗಿ ಸಹ ಅವರು ಸಾಕಷ್ಟು ಬಳಲಿದ್ರು, ಅದರಿಂದ ಕೊರೋನಾನ ಗೆದ್ದು ಬಂದಿದ್ರು, ಗುಣಮುಖರಾಗಿದ್ರು. ಆದರೆ ಎಲ್ಲೋ ಒಂದು ಕಡೆ ಬೇರೆ ಆರೋಗ್ಯ ಸಮಸ್ಯೆಯಿಂದಾಗಿ ಈ ಸ್ಥಿತಿಗೆ ಬಂದಿದ್ದಾರ ಹಾಗಾದರೆ ಬಾಲಸುಬ್ರಹ್ಮಣ್ಯಂ ಅವರು ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಕೊರೋನಾ ಗೆದ್ದರೂ ಸಹ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಅವ್ರನ್ನ ಕಾಡ್ತಾ ಇದೆ ಅನಿಸುತ್ತೆ. ಹೌದು, ಅವರು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆದಾಗ ಕೊರೋನಾ ಕಾರಣಕ್ಕೋಸ್ಕರ ಅಡ್ಮಿಟ್ ಆದ್ರೋ ಅಥವಾ ಮಲ್ಟಿಪಲ್ ಬೇರೆ ಏನೋ ಒಂದು ಅವ್ರಿಗೆ ಆರೋಗ್ಯದ ಸಮಸ್ಯೆ ಇತ್ತ ಅದು ನನಗೆ ಮಾಹಿತಿ ಇಲ್ಲ. ಬಟ್ ಏನಂದ್ರೆ ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದು, ಕೊರೋನಾ ಒಬ್ಬರಿಗೆ ಒಂದು ಸರಿ ಬಂದು ಹೋದ್ಮೇಲೆ ಅದು ಅವರನ್ನ ಹಲವಾರು ರೀತಿಯಲ್ಲಿ ಬಾಧಿಸ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ನಿನ್ನೆ ಕೂಡ ರಾಕ್ ಲೈನ್ ಸುಧಾಕರ್ ಅವರು, ಅವ್ರಿಗೂ ಕೂಡ ಕೊರೋನಾ ಪಾಸಿಟಿವ್ ಇದ್ದು ಅದರಿಂದ ಗೆದ್ದು ಬಂದಿದ್ರು. ಬಟ್ ಆಲ್ ಆಫ್ ಅ ಸಡನ್ ಶೂಟಿಂಗ್ ಅಲ್ಲಿ ಕೂತಿದ್ದವರು ಏಕಾಏಕಿ ಹೃದಯಾಘಾತ ಆಗುತ್ತೆ ಅವ್ರಿಗೆ. ಸೊ ಇದೆಲ್ಲೋ ಒಂದ್ ಕಡೆ ವೈದ್ಯರು ಕೆಲವು ವೈದ್ಯರು ಮಾತಾಡ್ತಾ ಇದ್ದಾರೆ, ಕೊರೋನಾ ಬಂದು ಹೋದ ಮೇಲೆ ಒಬ್ಬ ವ್ಯಕ್ತಿಗೆ ಬೇರೆ ತರದಲ್ಲಿ ಏನೋ ಒಂದು ಎಫೆಕ್ಟ್ ಆಗುತ್ತಿದು ಮಾಡ್ತಾ ಇದೆ ಇದು ಅಂತ ದೇ ಆರ್ ಜಸ್ಟ್ ಏನ್ ಹೇಳ್ತೀರಿ ಇದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಬಹುಶಃ ಹಾಗೂ ಆಗಿರ್ಬೋದೇನೋ, ವಿ ಡೋಂಟ್ ನೋ. ಎಸ್ ಪಿ ಬಾಯ್ಸ್ ಅವರು ಕೊರೋನಾದಿಂದ ಗೆದ್ದು ಬಂದ ಮೇಲೆ ಅದರ ಎಫೆಕ್ಟ್ ಏನಾರು ಆಯ್ತಾ ಅಥವಾ ಮೊದ್ಲೇ ಅವ್ರಿಗೆ ಕಾಯಿಲೆ ಅಂದ್ರೆ ಇಷ್ಟು ಉಲ್ಬಣಗೊಳ್ಳೋದಕ್ಕೆ ಬೇರೆ ಏನಾದ್ರೂ ಆರೋಗ್ಯದ ಸಮಸ್ಯೆ ಇತ್ತಾ ನಮಗ್ ಗೊತ್ತಿಲ್ಲ. ಆದ್ರೆ ತುಂಬಾ ಬೇಜಾರಿನ ಸಂಗತಿ. ನಾವೆಲ್ಲರೂ ನಿರೀಕ್ಷೆಯಲ್ಲಿದ್ವಿ ಆದಷ್ಟು ಬೇಗ ಎಸ್ ಪಿ ಬಿ ಸರ್ ಅವ್ರು ಆಚೆ ಬರ್ತಾರೆ, ಅವ್ರ ದರ್ಶನ ಎಲ್ಲ ನಾವೆಲ್ಲರೂ ಮಾಡ್ತೀವಿ, ಮತ್ತೊಂದು ಸರಿನಾದ್ರೂ ಅವ್ರ ಹಾಡೋದನ್ನ ನಾವು ಕೇಳ್ತೀವಿ ನೋಡ್ತೀವಿ ಅನ್ನೋ ನಿರೀಕ್ಷೆ ತುಂಬಾ ಇತ್ತಮ್ಮ. ಬರ್ಲಿ ಅನ್ನೋದೇ ಈಗ್ಲೂ ಕೂಡ ನನ್ನ ಪ್ರಾರ್ಥನೆ. ಈ ಸುದ್ದಿ ಏನ್ ಹೇಳ್ತೀರಿ ಕೇಳಿ ತುಂಬಾನೇ ಬೇಜಾರಾಗಿದೆ. ಓಕೆ, ಥ್ಯಾಂಕ್ ಯು ಶ್ರುತಿ ಅವರೇ ಪವರ್ ಟಿವಿ ಜೊತೆ ಮಾತನಾಡಿದ್ದಕ್ಕಾಗಿ.